ಪ್ರಸ್ತುತ ನಡೆಯುತ್ತಿರುವ ಏಕದಿನ ವಿಶ್ವಕಪ್ನಲ್ಲಿ ಇನ್ನೂ ಕೆಲ ಪಂದ್ಯಗಳು ಬಾಕಿ ಇದ್ದು ಹೀಗಾಗಿ ಮುಂದಿನ ಎರಡು ವಾರಗಳಲ್ಲಿ ಶ್ರೇಯಾಂಕ ಪಟ್ಟಿಯಲ್ಲಿ ಮಹತ್ವದ ಬದಲಾವಣೆ ಕಂಡುಬರುವ ಸಾಧ್ಯತೆ ಇದೆ ಅದರಲ್ಲೂ ಟೀಂ ಇಂಡಿಯಾ ಆಟಗಾರರು ಶ್ರೇಯಾಂಕದಲ್ಲಿ ಮೇಲೇರುವುದು ನಿರೀಕ್ಷಿಸಬಹುದು ಏಕದಿನ ಕ್ರಿಕೆಟ್ನ ನೂತನ ಶ್ರೇಯಾಂಕ ಪಟ್ಟಿಯನ್ನು ಪ್ರಕಟಿಸಿದೆ ಹೊಸ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಟೀಂ ಇಂಡಿಯಾದ ಒಟ್ಟು 7 ಆಟಗಾರರು ಸ್ಥಾನ ಪಡೆದಿದ್ದಾರೆ ಅದರಲ್ಲೂ ಏಕದಿನ ಕ್ರಿಕೆಟ್ ಬ್ಯಾಟರ್ಗಳ ಶ್ರೇಯಾಂಕ ಪಟ್ಟಿಯಲ್ಲಿ ಇದೇ ಮೊದಲ ಬಾರಿಗೆ ಶುಭ್ಮನ್ ಗಿಲ್ ಅಗ್ರಸ್ಥಾನ ಅಲಂಕರಿಸಿದ್ದಾರೆ ಮತ್ತೊಂದೆಡೆ ಟೀಂ ಇಂಡಿಯಾ ವೇಗಿ ಮೊಹಮ್ಮದ್ ಸಿರಾಜ್ ನಂಬರ್ 1 ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ ಈ ಬಾರಿಯ ವಿಶ್ವಕಪ್ನಲ್ಲಿ ಭರ್ಜರಿ ಪ್ರದರ್ಶನ ನೀಡುತ್ತಿರುವ ಟೀಂ ಇಂಡಿಯಾ ಆಟಗಾರರು ಶ್ರೇಯಾಂಕದಲ್ಲೂ ಮೇಲೇರಿದ್ದು ಅದರಂತೆ ಬ್ಯಾಟರ್ಗಳ ಟಾಪ್ 1 ಪಟ್ಟಿಯಲ್ಲಿ 3 ಭಾರತೀಯ ಆಟಗಾರರು ಕಾಣಿಸಿಕೊಂಡಿದ್ದಾರೆ ಇನ್ನು ಬೌಲರ್ಗಳ ಶ್ರೇಯಾಂಕದಲ್ಲಿ 4 ಆಟಗಾರರು ಅಗ್ರ 10ರಲ್ಲಿ ಸ್ಥಾನ ಪಡೆದಿದ್ದಾರೆ ಇಲ್ಲಿ ಶುಭ್ಮನ್ ಗಿಲ್ ನಂಬರ್ 1 ಸ್ಥಾನದಲ್ಲಿದ್ದರೆ ವಿರಾಟ್ ಕೊಹ್ಲಿ 4ನೇ ಸ್ಥಾನಕ್ಕೇರಿದ್ದಾರೆ ಹಾಗೆಯೇ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ 6ನೇ ಸ್ಥಾನ ಅಲಂಕರಿಸಿದ್ದಾರೆ ಹಾಗೆಯೇ ಬೌಲರ್ಗಳ ವಿಭಾಗದಲ್ಲಿ ಮೊಹಮ್ಮದ್ ಸಿರಾಜ್ ಅಗ್ರಸ್ಥಾನವನ್ನು ಅಲಂಕರಿಸಿದ್ದಾರೆ ಕುಲ್ದೀಪ್ ಯಾದವ್ 4ನೇ ಸ್ಥಾನಕ್ಕೇರಿದ್ದಾರೆ ಜಸ್ಪ್ರೀತ್ ಬೂಮ್ರಾ 8ನೇ ಸ್ಥಾನವನ್ನು ಕಾಯ್ದುಕೊಂಡರೆ ಮೊಹಮ್ಮದ್ ಶಮಿ ಅಗ್ರ 10ರಲ್ಲಿ ಕಾಣಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಐಸಿಸಿ ಏಕದಿನ ಬ್ಯಾಟರ್ಗಳ ನೂತನ ಶ್ರೇಯಾಂಕ ಪಟ್ಟಿ ಶುಭ್ಮನ್ ಗಿಲ್ 830 ರೇಟಿಂಗ್ ಬಾಬರ್ ಆಜಮ್ 824 ರೇಟಿಂಗ್ ಕ್ವಿಟನ್ ಡಿಕಾಕ್ 721 ರೇಟಿಂಗ್ ವಿರಾಟ್ ಕೊಹ್ಲಿ 770 ರೇಟಿಂಗ್ ಡೇವಿಡ್ ವಾರ್ನರ್ 743 ರೋಹಿತ್ ಶರ್ಮಾ 739 ರಾಸಿ ವ್ಯಾಂಡೆ ಡುಸೈನ್ 709 ರೇಟಿಂಗ್ ಹ್ಯಾಡ್ ವೆಕರ್ 729 ರೇಟಿಂಗ್ ಹೆನ್ರಿ ಕ್ಲಾಸನ್ 725 ಡೇವಿಡ್ ಮಲ್ಲಾನ್ 704 ರೇಟಿಂಗ್ ಅಲ್ಲಿದ್ದಾರೆ ಐಸಿಸಿ ಏಕದಿನ ಬೌಲರ್ಗಳ ನೂತನ ಶ್ರೇಯಾಂಕ ಪಟ್ಟಿಯಲ್ಲಿ ಮೊಹಮ್ಮದ್ ಸಿರಾಜ್ 709 ರೇಟಿಂಗ್ ಕೇಶವ್ ಮಹಾರಾಜ್ 694 ಆಡಮ್ ಜಂಪಾ 662 ಕುಲ್ದೀಪ್ ಯಾದವ್ 661 ಶಾಯಿನ್ ಶಾ ಅಫ್ರಿದಿ 658 ಜೋಶ್ ಆಜ್ವಿಲ್ವುಡ್ 658 ರಶೀದ್ ಖಾನ್ 655 ಜಸ್ಪ್ರೀತ್ ಬೂಮ್ರಾ 654 ಟ್ರೆಂಟ್ ಬೌಲ್ಟ್ 638 ಹಾಗೂ ಭಾರತದ ಮೊಹಮ್ಮದ್ ಶಮಿ 635 ರೇಟಿಂಗ್ ನಲ್ಲಿದ್ದಾರೆ ಏಕದಿನ ವಿಶ್ವಕಪ್ನಲ್ಲಿ ಇನ್ನು ಕೆಲ ಪಂದ್ಯಗಳು ಬಾಕಿ ಇದ್ದು ಹೀಗಾಗಿ ಮುಂದಿನ 2 ವಾರಗಳಲ್ಲಿ ಶ್ರೇಯಾಂಕ ಪಟ್ಟಿಯಲ್ಲಿ ಮಹತ್ವದ ಬದಲಾವಣೆ ಕಂಡುಬರುವ ಸಾಧ್ಯತೆ ಇದೆ